अभ्यास ना इंदिन तरगतियल्लि अभ्यास अल्वा ना इंदिन तरगतियल्लि तरगतियल्लि अक्षराभ्यास नाल्करल्लि बरुवंतह अक्षरगळन्न अभ्यास माडोण ಅದಕ್ಕಿಂತ ಮುಂಚಿತವಾಗಿ ನಾನು ನಿಮಗೊಂದು ಸಣ್ಣದೊಂದು ಸ್ಟೋರಿಯನ್ನ ಹೇಳ್ತೀನಿ ಮಕ್ಕಳ. ಏನಪ್ಪಾ ಅಂತಂದ್ರೆ, ನಿಮಗೆಲ್ಲ ರಾಮಾಯಣ ಮತ್ತೆ ಮಹಾಭಾರತ ಕಥೆಗಳು ಗೊತ್ತಿದ್ದೇ ಇದೆ ಅಲ್ವಾ? ಮಹಾಭಾರತದಲ್ಲಿ ಬರುವಂತ ಪಾತ್ರಗಳು ಯಾವ್ಯಾವು, ಯಾರ್ಯಾರು ಬರ್ತಾರೆ ಮಹಾಭಾರತದಲ್ಲಿ? ಪಾಂಡವರು ಮತ್ತೆ ಕೌರವರು ಅಂತ ಬರ್ತಾರಲ್ವಾ? ಹಾಗಾದ್ರೆ ಪಾಂಡವರು, ಕೌರವರು, ಕೃಷ್ಣ ಹೀಗೆ ಇವರನ್ನ ಒಳಗೊಂಡಂತಹ ಒಂದು ಪುರಾಣ ಕಥೆ ಯಾವುದು? ಮಹಾಭಾರತ. ಹಾಗೆ ಇನ್ನೊಂದು ಪುರಾಣ ಕಥೆ ಯಾವುದಪ್ಪ ಅಂದ್ರೆ ರಾಮಾಯಣ. ನಿಮಗೆಲ್ಲ ರಾಮಾಯಣ ಕಥೆ ನೋಡಿದಿರಾ? ಇವಾಗ ಬರ್ತಿದೆ ಸೀತೆಯ ರಾಮ ಅಂತ ಹೇಳಿ, ಹಾಗೆ ಮಹಾಭಾರತನು ಕೂಡ ಬರ್ತಾ ಇದೆ. ಅಲ್ಲಿಯದು ಇನ್ನೇನು ಕೊನೆ ಬಾಳುತ್ತೆ, ಇನ್ನು ಈ ವಾರದಲ್ಲಿ ಮುಗಿಯಕ್ ಬರುತ್ತೆ. ಹಾಗೆ ಅಶೋಕ ಚಕ್ರವರ್ತಿ ಅಂತ ಬರುತ್ತೆ, ಇನ್ನೊಂದು ಅಂಬೇಡ್ಕರ್ ಅವರು ಬರುತ್ತೆ, ಸೀತೆಯ ರಾಮ ಅಂತ ಬರುತ್ತೆ, ಹಾಗೆ ಆಂಜನೇಯ ಬರುತ್ತೆ, ಹಾಗೆ ಕೃಷ್ಣನ್ ಇನ್ನೊಂದು ಬರುತ್ತೆ, ಕೃಷ್ಣ ರಾಧ ಅಥವಾ ರಾಧಾ ಕೃಷ್ಣ. ಹಾಗೆ ಕೃಷ್ಣ ಸಣ್ಣ ಮಗುವಿಂದಾಗ ಏನೆಲ್ಲ ಮಾಡಿದ ಅದು ಒಂದು ಕತೆ ಬರುತ್ತೆ. ಇಂತಹ ಒಂದು ಪೌರಾಣಿಕ ಕಥೆಗಳನ್ನ ನೀವು ನೋಡ್ಲೇಬೇಕು ಮಕ್ಕಳ. ಯಾಕೆ ಅಂತಂದ್ರೆ ಇದರಲ್ಲಿ ಕಲಿಯೋದು ತುಂಬಾ ಬಹಳಷ್ಟಿದೆ. ಇತ್ತೀಚಿನ ಧಾರಾವಾಹಿಗಳನ್ನ, ಕಟ್ಟು ಕಥೆಗಳನ್ನ ನೋಡೋದಕ್ಕಿಂತ ಈ ಒಂದು ಪೌರಾಣಿಕ ಕಥೆಗಳನ್ನ ನೋಡಿದ್ರೆ ನಾವು ಕೆಲವೊಂದು ಗುಣಗಳನ್ನ ಕಲ್ತ್ಕೋಬಹುದು. ಹಾಗೆ ನಾನು ಇದರಲ್ಲಿ ನಿಮಗೆ ಒಂದು ರಾಮಾಯಣದ ಒಂದು ಸಣ್ಣ ಸ್ಟೋರಿ ಅಂದ್ರೆ ಆ ರಾಮಾಯಣದಲ್ಲಿ ಬರುವಂತಹ ಪಾತ್ರಗಳ ಒಂದು ಪರಿಚಯ ಹೇಳ್ತೀನಿ ಮಕ್ಕಳ. ಮಕ್ಕಳ ರಾಮಾಯಣ ಕಥೆಯಲ್ಲಿ ಯಾರ್ಯಾರು ಬರ್ತಾರೆ ಅಂತ ಗೊತ್ತಿದೆಯಾ ನಿಮಗೆ? ರಾಮಾಯಣ ಕಥೆಯಲ್ಲಿ ಯಾರು ಬರ್ತಾರೆ, ಅದರಲ್ಲಿ ಬರುವಂತಹ ಮುಖ್ಯ ಪಾತ್ರಧಾರಿಗಳು ಯಾರು ಅಂತ ಹೇಳಿ ನೀವು ಇವಾಗ ಕೇಳಿಸ್ಕೋಬೇಕಾಗುತ್ತೆ. ಯಾವ್ದಪ್ಪ ಅಂತಂದ್ರೆ, ರಾಮಾಯಣದಲ್ಲಿ ಒಂದು ಅಯೋಧ್ಯ ಎಂಬ ರಾಜ್ಯ ಇರುತ್ತೆ, ಊರಿರುತ್ತೆ. ಆ ಊರನ್ನ ದಶರಥ ಮಹಾರಾಜ ಎಂಬಂತ ರಾಜ ಆಳ್ವಿಕೆ ಮಾಡ್ತಾನೆ. ದಶರಥ ಮಹಾರಾಜನಿಗೆ ಮೂರು ಜನ ಹೆಂಡತಿಯರಿರ್ತಾರೆ. ಎಷ್ಟು ಜನ ಹೆಂಡತಿಯರಿರ್ತಾರೆ? ಮೂರು ಜನ ಹೆಂಡತಿಯರಿರ್ತಾರೆ. ಮೊದಲನೆಯವನ ಹೆಸರು ಕೌಶಲ್ಯ, ಎರಡನೆಯವನ ಹೆಸರು ಸುಮಿತ್ರೆ, ಮೂರನೆಯವಳ ಹೆಸರು ಕೈಕೇಯಿ ಅಂತ ಹೇಳಿ. ದಶರಥ ಮಹಾರಾಜನಿಗೆ ಒಟ್ಟು ಮೂರು ಜನ ಹೆಂಡತಿಯರಿರ್ತಾರೆ, ಕೌಶಲ್ಯ, ಸುಮಿತ್ರೆ ಮತ್ತೆ ಕೈಕೇಯಿ. ಹೀಗೆ ಮೂರು ಜನಗಳಿಗೂ, ಆ ಮೂರು ಜನ ಹೆಂಡತಿಯರಿಗೂ ಮಕ್ಕಳಾಗ್ತವೆ. ಮಕ್ಕಳೇ, ಮೊದಲನೇ ಹೆಂಡತಿಗೆ ಹುಟ್ಟುವಂತ ಮಗು ಗಂಡು ಮಗು ಆಗಿರುತ್ತೆ, ಅವನೇ ರಾಮ ಅಂತ ಹೇಳಿ. ಹಾಗೆ ಎರಡನೇ ಹೆಂಡತಿಗೆ ಲಕ್ಷ್ಮಣ ಮತ್ತೆ ಶತ್ರುಘ್ನ ಎಂಬ ಇಬ್ಬರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಹಾಗೆ ಮೂರನೆಯವರಿಗೆ ಕೈಕೆ, ಕೈಕೆಗೆ ಭರತ ಎಂಬಂತ ಒಬ್ಬ ಗಂಡು ಮಗ ಜನಿಸ್ತಾನೆ. ಹೀಗೆ ಮೂರು ಜನ ಹೆಂಡತಿಯರಿಗೂ ಮಕ್ಕಳಾಗ್ತವೆ. ಅಲ್ಲಿಗೆ ಆ ನಾಲ್ಕು ಜನ ಅಣ್ಣ ತಮ್ಮಂದರು ಸಣ್ಣದಾದ್ರೂ ಒಟ್ಟಾಗಿ ಒಳ್ಳೆಯ ಒಂದು ಭಾವನೆಯಿಂದ ಎಲ್ಲರೂ ನಾವು ಒಂದೇ ಅನ್ನೋ ಒಂದು ಭಾವನೆಯಿಂದ ಅವರು ಏನ್ ಮಾಡ್ತಾರೆ, ಬೆಳೆಯುತ್ತಾರೆ. ಹಾಗೆ ಆಶ್ರಮ ಕೊಡ್ತಾರೆ, ಒಳ್ಳೊಳ್ಳೆ ಶ್ಲೋಕಗಳನ್ನ ಕಲಿತಾರೆ, ಧ್ಯಾನ ತಪಸ್ಸುಗಳನ್ನ ಕಲಿತಾರೆ, ಒಳ್ಳೆಯ ಆದರ್ಶಗಳನ್ನ ಬೆಳೆಸ್ಕೊಳ್ತಾರೆ. ಹೀಗೆ ಇದರಲ್ಲಿ ದೊಡ್ಡವನು ಯಾರು? ಈ ನಾಲ್ಕು ಜನ ಅಣ್ಣ ತಮ್ಮಂದರಲ್ಲಿ ಮೊದಲನೇ ಹುಟ್ಟಿದವನು ಯಾರು? ರಾಮ. ರಾಮನೇ ಇವರಿಗೆಲ್ಲ ಅಣ್ಣ. ಅಣ್ಣನ ಒಂದು ಮಾತನ್ನ ಅವರು ಯಾರು ಕೂಡ ತೆಗೆದು ಹಾಕಲ್ಲ. ಅಣ್ಣನ ಮಾತಿಗೆ ತುಂಬಾ ಬೆಲೆಯನ್ನ ಕೊಡ್ತಾರೆ, ಒಳ್ಳೆ ಗೌರವವನ್ನ ಕೊಡ್ತಾರೆ. ಅಣ್ಣ ಹೇಳಿದಂತೆ ಅವರು ನಡ್ಕೊಳ್ತಾರೆ. ಹೀಗೆ ಯಾಕೆ ಅಣ್ಣ ಹೇಳಿದಂತೆ ನಡ್ಕೊಳ್ತಾರೆ ಅಂದ್ರೆ, ಅವರ ಅಣ್ಣ ರಾಮ ಒಳ್ಳೆಯ ಗುಣಗಳನ್ನ ಬೆಳೆಸ್ಕೊಂಡಿರ್ತಾನೆ. ಅವನು ಯಾರು ಕೂಡ ನೋವುಂಟು ಮಾಡಲ್ಲ, ಯಾರು ಕೂಡ ಅವನು ಬೇಜಾರು ಮಾಡಲ್ಲ, ಯಾರನ್ನು ಕೂಡ ಅವನು ತೊಂದರೆ ಪಡಿಸಲ್ಲ. ಆ ರೀತಿ ಒಂದು ಒಳ್ಳೆಯ ಗುಣವನ್ನು ಹೊಂದಿರುವಂತಹ ರಾಮ ದೊಡ್ಡವರಿಗಾಗಲಿ ಸಣ್ಣವರಿಗಾಗಲಿ ಒಂದು ಒಂದೇ ಭಾವನೆಯಿಂದ ಹೋಗುವಂತವನು ಈ ರಾಮ. ಹಾಗಾಗಿ ಅಣ್ಣನ ತಮ್ಮಂದರೆಲ್ಲರೂ ಅಣ್ಣನನ್ನು ತುಂಬಾ ಇಷ್ಟಪಡ್ತಾರೆ, ಹಾಗೆ ಅಣ್ಣ ಹೇಳಿದಂತೆ ನಡ್ಕೊಳ್ತಾರೆ. ಹೀಗೆ ಮಕ್ಕಳೇ ನಾಲ್ಕು ಜನನು ಬೆಳೀತಾ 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 ದೊಡ್ಡರಾಗ್ತಾರೆ. ಇನ್ನೇನು ಮದುವೆ ಮಾಡುವಂತಹ ಸಮಯ ಬರುತ್ತೆ. ಆಗ ರಾಮನಿಗೆ ಮೊದಲು ಮಾಡ್ಬೇಕಲ್ವಾ ದೊಡ್ಡ ಅಣ್ಣ ರಾಮ.
ರಾಮನಿಗೆ ಮದುವೆ ಮಾಡಬೇಕಲ್ವಾ ರಾಮನಿಗೆ ಹೆಣ್ಣು ಮಗ ಹೋಗ್ತಾರೆ ಹೆಣ್ಣು ಮಗ ಹೋಗ್ತಾರೆ ಆಗ ಸೀತಾ ಮಾತೆ ಎಂಬುವಳು ಮಿಥಿಲೆ ರಾಜ್ಯದಲ್ಲಿ ಇರ್ತಾಳೆ ಆ ಮಿಥಿಲೆ ರಾಜ್ಯದಲ್ಲಿ ಸೀತಾ ಮಾತೆ ಅಂತ ಇರ್ತಾಳಲ್ವಾ ಆ ಸೀತಾ ಮಾತೆಯ ಅಪ್ಪನ ಹೆಸರು ಜನಕ ಮಹಾರಾಜ ಅಂತ ಹೇಳಿ ಆ ಜನಕ ಮಹಾರಾಜನಿಗೆ ಸೀತೆ ಭೂಮಿಯಲ್ಲಿ ಸಿಗ್ತಾಳೆ ಅಂತ ಹೇಳ್ತಿರ್ತದೆ ಹಾಗೆ ಸೀತೆ ಹುಟ್ಟಿದಾಗ ಸೀತೆನು ಕೂಡ ಬೆಳೆತಾ ಬೆಳೆದು ನೋಡ್ತಾರೆ ಅವರಿಗೂ ಕೂಡ ಮದುವೆ ಮಾಡಬೇಕು ಅಂತ ಅನ್ಕೊಂತಾರೆ ಹೀಗೆ ಒಬ್ಬರಿಗೊಬ್ಬರು ಸಂಬಂಧ ಬೆಳೆಸ್ತಾರೆ ರಾಮನ ಕಡೆಯವರು ಮತ್ತೆ ಸೀತೆ ಕಡೆಯವರು ಹಾಗೆ ಮಾತಾಡ್ಕೊಳ್ತಾರೆ ಹಾಗೆ ರಾಮನಿಗೆ ಸೀತೆಯನ್ನ ಮಾಡ್ಕೋಬೇಕು ಅಂತ ಹೇಳಿ ಮಾತಾಡ್ತಾರೆ ಎಲ್ಲ ಆಗುತ್ತೆ ನೀವೆಲ್ಲ ಕಥೆಯನ್ನು ನೋಡ್ತಿರ್ತೀರಾ ಅವನೆಲ್ಲ ಒಂದು ಧನಸ್ ತಗೊಂಡು ಮೀನಿಗೆ ಬಾಣ ಬಿಡ್ತಾನೆ ಹಾಗಾಗಿ ಆ ತರ ಸಂಯಮಾನ ಮಾಡ್ಕೊಂಡು ಸೀತೆಯನ್ನು ಮದುವೆ ಆಗ್ತಾರೆ ಹೀಗೆ ಮದುವೆ ಆದ್ಮೇಲೆ ಸೀತಾ ಮತ್ತು ರಾಮನ ಮದುವೆ ಆದ್ಮೇಲೆ ಅವರು ಕಾಡಿಗೆ ಹೋಗ್ತಾರೆ ವನವಾಸ ಮಾಡ್ತಾರೆ ಅಲ್ಲೆಲ್ಲ ರಾವಣ ಬರ್ತಾರೆ ರಾವಣ ಸೀತೆಯನ್ನ ಹೊತ್ಕೊಂಡು ಹೋಗ್ತಾನೆ ಅಲ್ಲಿ ಯುದ್ಧ ಮಾಡಿ ಮತ್ತೆ ಸೀತೆಯನ್ನ ಕರ್ಕೊಂಡು ಬರ್ತಾರೆ ಹೀಗೆ ರಾಮಾಯಣ ಕಥೆ ನಡೆಯುತ್ತೆ ಮಕ್ಕಳೇ ನಂತರದಲ್ಲಿ ಸೀತೆ ಗರ್ಭವತಿ ಆಗ್ತಾಳೆ ಅವಳಿಗೆ ಎರಡು ಮಕ್ಕಳು ಜನಿಸ್ತಾರೆ ಯಾರಪ್ಪ ಅಂತಂದ್ರೆ ಆ ಎರಡು ಗಂಡು ಮಕ್ಕಳು ಯಾರಪ್ಪ ಅಂದ್ರೆ ಲವ ಮತ್ತೆ ಕುಶ ಅಂತ ಹೇಳಿ ಲವ ಕುಶ ಎಂಬಂತಹ ಇಬ್ಬರು ಗಂಡು ಮಕ್ಕಳು ಹುಡುತಾರೆ ಅವರು ತುಂಬಾ ಬುದ್ಧಿವಂತರಾಗಿರ್ತಾರೆ ಅವರು ಕೂಡ ರಾಮಪ್ಪನ ಹಾಗೆ ರಾಮನ ಹಾಗೇನೆ ವೀರರು ಶೂರರು ಧೀರರು ಆಗಿರ್ತಾರೆ ಮತ್ತೆ ಬುದ್ಧಿವಂತರು ಕೂಡ ಆಗಿರ್ತಾರೆ ಹಾಗಾದ್ರೆ ರಾಮನ ಮಕ್ಕಳ ಹೆಸರೇನು ಮಕ್ಕಳೇ ಲವ ಕುಶ ಹಾಗೆ ರಾಮನ ಮಕ್ಕಳು ಲವ ಕುಶ ಹೇಗೆ ಒಳ್ಳೆ ವಿದ್ಯಾವಂತರು ಬುದ್ಧಿವಂತರು ಗುಣವಂತರಾಗಿರ್ತಾರೋ ಹಾಗೆ ನೀವು ಕೂಡ ಅವರಂತೆ ಆಗಿ ಅಂತ ಹೇಳ್ತಾ ಈ ಕಥೆಯನ್ನು ನಾನು ಹೇಳಿದೆ ಅಂದ್ರೆ ನಿಮಗೆ ಮಕ್ಕಳೇ ಅಕ್ಷರಾಭ್ಯಾಸ ನಾಲ್ಕರಲ್ಲಿ ನಾವು ಮೊದಲಿಗೆ ಪ್ರಾರಂಭ ಮಾಡುವಂತದ್ದ ಅಕ್ಷರ ಮೊದಲಿಗೆ ಅಕ್ಷರಾಭ್ಯಾಸವನ್ನ ಮಾಡುವಂತ ಅಕ್ಷರ ಯಾವ್ದಪ್ಪ ಅಂತಂದ್ರೆ ಲಾ ಲಾ ಇಂದ ಲವ ಅದಕ್ಕೋಸ್ಕರ ನಾವು ಈ ಒಂದು ಸಣ್ಣ ಕಥೆಯನ್ನ ಹೇಳಿದೆ ಮಕ್ಕಳೇ ಹಾಗಾದ್ರೆ ಅಕ್ಷರಾಭ್ಯಾಸ ನಾಲ್ಕರಲ್ಲಿ ಯಾವ ಅಕ್ಷರ ಬರ್ತವೆ ಲ ಈ ಊ ಕ ಅಂತ ಹೇಳಿ ನಾಲ್ಕು ಅಕ್ಷರ ಬರ್ತವೆ ನೋಡಿ ಮಕ್ಕಳ ಎಲ್ಲರೂ ಕೂಡ ಪಠ್ಯ ಪುಸ್ತಕವನ್ನು ಓಪನ್ ಮಾಡ್ಕೊಳ್ಳಿ ಅಕ್ಷರಾಭ್ಯಾಸ ನಾಲ್ಕು ಅಕ್ಷರಾಭ್ಯಾಸ ನಾಲ್ಕರಲ್ಲಿ ಲ ಈ ಊ ಕ ಅಂತ ಬರುತ್ತೆ ಇವನ್ನ ನಾವು ರೇಖಾಭ್ಯಾಸದ ಸಹಾಯದಿಂದ ಹೇಗೆ ಬರೆಯೋದು ಅಂತ ನಾವು ನೋಡೋಣ ಅದಕ್ಕಿಂತ ಮುಂಚಿತವಾಗಿ ಈ ಪಾಠದಲ್ಲಿ ಬಂದಿರುವಂತಹ ಕೆಲವೊಂದು ಚಿತ್ರಗಳನ್ನ ಗಮನಿಸ್ಬಿಟ್ಟು ಪದಕನ್ನ ಓದೋಣ ಮಕ್ಕಳೇ ಓಕೆನಾ ಎಸ್ ಎಲ್ಲರೂ ಓಪನ್ ಮಾಡ್ಕೊಂಡ್ರೆ ಪುಟ ಸಂಖ್ಯೆ 49 ಓಪನ್ ಮಾಡ್ಕೊಳ್ಳಿ ಓಕೆ ನೋಡಿ ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಇದೆ ಇಲ್ಲಿ ಅಕ್ಷರ ಲಾ ಲಾ ಇಂದ ಏನು ಚಿತ್ರ ಇಲ್ಲ ಆದ್ರೆ ಲಾ ಇಂದ ನಾವು ಲವ ಅಂತ ಹೇಳಿ ಪದವನ್ನ ಮಾಡಬಹುದು ಮಕ್ಕ ಓಕೆನಾ ಹಾಗೆ ಲಂಗ ಅಂತ ಹೇಳ್ಬೋದು ನೆಕ್ಸ್ಟ್ ಈ ಈ ಈ ಚಿತ್ರದಲ್ಲಿ ಕಾಣಿಸುವಂತದ್ದೇನು ಒಂದು ಮರ ಆ ಮರ ಈಚಲ ಅಂತ ಕೆಳಗಡೆ ಈ ಇದೆ ಚ ಇದೆ ಲಾ ಇದೆ ಹಾಗಾದ್ರೆ ಆ ಮೂರು ಅಕ್ಷರವನ್ನ ಸೇರಿಸಿದಾಗ ಈ ಛಲ ಅಂತ ಆಗುತ್ತೆ ಈ ಛಲ ಅಂತಂದ್ರೆ ಈ ಛಲ ಅಂದ್ರೆ ಒಂದು ತಾಳೆ ಜಾತಿಯ ಮರ ಅಂತ ಹೇಳಿ ಒಂದು ತಾಳೆ ಜಾತಿಯ ಮರ ತಾಳೆ ಮರ ಅಂತ ಅರ್ಥವಲ್ವ ಅದೇ ರೀತಿಯಲ್ಲಿ ಇದು ಒಂದು ಮರ ಓಕೆನಾ ಹಾಗೆ ಹೂಯಿಂದ ಊಟ ಅವೆರಡು ಅಕ್ಷರ ಸೇರಿಸಿದಾಗ ಊಟ ಹಾಗೆ ಕಾಯಿಂದ ಏನ್ ಕಾಣಿಸುತ್ತೆ ಕೈಗೆಲ್ಲ ಹಾಕ್ತೀವಲ್ವ ನಾವು ಕೈಬಳೆ ಅಥವಾ ಕಡಗ ಕಡಗ ಅಂದ್ರೆ ಕೈಬಳೆ ಅಂತ ಹೇಳಿ ನಾವು ಕರಿತೀವಿ ಹಾಗೆ ಪಕ್ಕ ಪಕ್ಕ ಬನ್ನಿ ಮಕ್ಕಳೇ ಇಲ್ಲಿ ಕೊಟ್ಟಿರುವ ಅಕ್ಷರಗಳನ್ನ ಈ ಊಕ ಅಕ್ಷರಗಳನ್ನ ಕೊಟ್ಟಿದ್ದಾರೆ ಅಕ್ಷರಗಳನ್ನ ನೀವು ಗುಂಡಾಗಿ ಬರಿಬೇಕು ಇದರಲ್ಲಿ ಬರೆದು ನನಗೆ ವಾಟ್ಸಪ್ ಕಳಿಸ್ಬೇಕು ಓಕೆನಾ ನೆಕ್ಸ್ಟ್ ಪೇಜ್ ತಿಳಿಸಿ ಇಲ್ಲೂ ಕೂಡ ಬರೀಲಿ ಕೊಟ್ಟಿದ್ದಾರೆ ನಿಮಗೆ ಹೌದಾ ಇದನ್ನು ಕೂಡ ಬರೆದು ನನಗೆ ವಾಟ್ಸಪ್ ಕಳಿಸಿ ನಂತರದಲ್ಲಿ ಇಲ್ಲಿ ಪದಗಳನ್ನ ಕಳಿಸಿದರೆ ಕೊಟ್ಟಿದ್ದಾರೆ ಆ ಪದಗಳನ್ನ ನೀವು ಸ್ಪಷ್ಟ ಉಚ್ಚಾರಣೆಯೊಂದಿಗೆ ಓದಬೇಕು ಆ ಅಕ್ಷರಗಳನ್ನ ಗುರುತಿಸ್ಬಿಟ್ಟು ಅಕ್ಷರಗಳನ್ನ ಸ್ಪಷ್ಟವಾಗಿ ಉಚ್ಚಾರಣೆಯಿಂದ ಈ ಪದಗಳನ್ನ ನಾವು ಓದ್ಬೇಕು ಓಕೆನಾ ನೆಕ್ಸ್ಟ್ ಫಸ್ಟ್ ಒಂದು ಪದ ಯಾವುದು ಲವ ಲವ ಅಂದ್ರೆ ಯಾರು ಒಂದು ಹೆಸರು ಅದು ಲವ ಅನ್ನೋದು ಅಂದ್ರೆ ಯಾರ ಹೆಸರು ಯಾರ ಮಗನ ಹೆಸರು ಅದು ರಾಮನ ಮಗನ ಹೆಸರು ಲವ ನೆಕ್ಸ್ಟ್ ಅಗಲ ಅಗಲ ಅಂದ್ರೆ ನಾವು ಅಳತೆ ಮಾಡ್ತೀವಿ ಇಷ್ಟು ಅಗಲ ಇದೆ ಇಷ್ಟು ಉದ್ದ ಇದೆ ಇಷ್ಟು ಎತ್ತರದಲ್ಲಿದೆ ಅಂತ ಹೇಳಿ ಹೌದಾ ಕಲರವ ಮಕ್ಕಳ ಕಲರವ ಅಂದ್ರೆ
ಕಲರವಾದ್ರೇನು ಪಕ್ಷಿಗಳ ಕೂಗು. ಈರ ಇಲ್ಲ ಇಲ್ಲೋ ಲಕಲಕ ಲಕಲಕ ಅಂದ್ರೆ ಹೊಡೆಯುವಿಕೆ ಅಂತ ಹೊಡೆಯುವುದು. ನೆಕ್ಸ್ಟ್ ಈಗ ಈಗ ಅಂದ್ರೆ ಈ ಸಮಯ ಅಥವಾ ಇವಾಗ ಅಂತ ಹೇಳಿ. ಈರ ಈರ ಅಂದ್ರೆ ಒಂದು ಹೆಸರು ಮಗ ಈರಣ್ಣ ಈರಪ್ಪ ಅಂತ ಹೇಳ್ತೀವಲ್ವಾ ಈರ ಒಂದು ಹೆಸರು. ಹಾಗೆ ಈಚಲ ಒಂದು ಮರದ ಹೆಸರು. ಊಟ ಊಟ ಅಂದ್ರೆ ಭೋಜನ. ಊನ ಊನ ಅಂದ್ರೆ ಮಕ್ಕಳೇ ಅಂಗವೈಕಲ್ಯ ಒಂದು ದೇಹದಲ್ಲಿ ಯಾವುದೇ ಒಂದು ಬಾಡಿ ಇಲ್ಲೇ ಇರೋದು ಅಂದ್ರೆ ಒಂದು ಪಾರ್ಟ್ಸ್ ಇಲ್ಲೇ ಇರೋದು ಕೈ ಇಲ್ಲೇ ಇದ್ರೆ ಕಾಲು ಇಲ್ಲೇ ಇದ್ರೆ ಅದಕ್ಕೆ ಊನ ಅಂತ ಹೇಳ್ತೀವಿ. ಹಾಗೆ ಊನ ಅನ್ನೋದಕ್ಕೆ ಇನ್ನೊಂದು ವ್ಯಥೆ ನೋವು ಅಂತ ಹೇಳ್ತೀವಿ. ಹಾಗೆ ಕದ ಕದ ಅಂದ್ರೆ ಬಾಗಿಲು. ಕದ ಅಂದ್ರೇನು ಬಾಗಿಲು ಅಂತ ಮುಚ್ಚುವಂತ ಒಂದು ಹಲಗೆ. ನೆಕ್ಸ್ಟ್ ಕರ ಕರ ಅಂದ್ರೆ ಕೈ. ಇವೇನು ಇವೆರಡು ನಾವು ಕೈಗಳಿಗೆ ಇನ್ನೊಂದು ಹೆಸರು ನಾವು ಕರ ಅಂತ ಹೇಳ್ತೀವಿ. ಕರಗಳು ಅಂತ ಹೇಳ್ತೀವಿ. ಕಿವಿಗಳಿಗೆ ಕರ್ಣಗಳು ಅಂತ ಹೇಳ್ತೀವಿ ಅಲ್ವಾ ಹೌದು ತಾನೆ. ಎಸ್. ಕಾಲಿಗೆ ಪಾದ ಅಂತ ಹೇಳ್ತೀವಿ ಚರಣ ಅಂತ ಹೇಳ್ತೀವಿ ಹೌದು ತಾನೆ. ನೆಕ್ಸ್ಟ್ ಕದನ ಕದನ ಅಂದ್ರೆ ಮಕ್ಕಳ ಸಮರ ಯುದ್ಧ ಅಥವಾ ಜಗಳ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಕರಗ ಕರಗ ಅಂದ್ರೆ ಒಂದು ಜಲಪಾತ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ಉತ್ಸವ ಮಾಡ್ತಾರೆ ಮಕ್ಕಳ ಬೆಂಗಳೂರಲ್ಲಿ ಕರಗ ಹಬ್ಬ ಅಂತ ಕರಗ ಉತ್ಸವ ಅಂತ ಒಂದು ಹಬ್ಬ ಮಾಡ್ತಾರೆ. ಹಾಗೆ ಇದು ಪಾಂಡವರಿಗೆ ಒಂದು ಸಂಬಂಧಿಸಿದಂತ ಜಾತ್ರೆ ಅಂತ ಹೇಳ್ತಾರೆ ಮಕ್ಕಳ ಹಿಂದಿನ ಪುರಾಣದಲ್ಲಿ. ಆದ್ರೆ ನಿಮಗೆ ಒಂದು ಜಲಪಾತ ಅಂತ ಹೇಳಿದ್ದೀನಿ. ಹಾಗೆ ಇದು ಒಂದು ಉತ್ಸವ ಒಂದು ಹಬ್ಬ ಅಂತ ಹೇಳಿ. ಹಾಗೆ ಕಟಕ ಕಟಕ ಅಂದ್ರೆ ಚಿನ್ನದ ಒಂದು ಬಳೆ. ನೆಕ್ಸ್ಟ್ ಕರಟ ಕರಟ ಅಂದ್ರೆ ಕಾಗೆ ಅಥವಾ ಆನೆಯ ಕೆನ್ನೆಗೆ ಇನ್ನೊಂದು ಅರ್ಥ ಬರುತ್ತೆ. ಕರಟ ಅಂದ್ರೆ ಒಂದು ಕಾಗೆ ಅಂತ ಬರುತ್ತೆ ಇನ್ನೊಂದು ಅರ್ಥದಲ್ಲಿ ಕರ ಆನೆಯ ಕೆನ್ನೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಬರೀಲಿ ಕೊಟ್ಟಿದ್ದಾರೆ ಮತ್ತೆ ಪದಗಳನ್ನ ಇವನು ಬರೆದು ನನಗೆ ವಾಟ್ಸಪ್ ಕಳಿಸಿ. ನೆಕ್ಸ್ಟ್ ಇಲ್ಲಿ ಆಕ್ಟಿವಿಟಿ ಇದೆ ಅದ್ರ ನಂತರ ಕಲಸ್ ಕ್ಲಾಸ್ ಅನ್ನು ಮಾಡಿದ್ವಿ. ಈಗ ಅಕ್ಷರ ಅಭ್ಯಾಸವನ್ನ ಮಾಡೋದನ್ನ ಪ್ರಾರಂಭ ಮಾಡೋಣ. ಮಕ್ಕಳು ನಾವು ಈ ರೇಖಾಭ್ಯಾಸದ ಸಹಾಯದಿಂದ ಈ ಅಕ್ಷರಭ್ಯಾಸ ನಾಲ್ಕರಲ್ಲಿ ಬರುವಂತ ಅಕ್ಷರಗಳು ಯಾವ್ಯಾವು ಲ ಈ ಕ ಅವನು ಹೇಗೆ ಬರೆಯುವಂತ ಅಭ್ಯಾಸ ಮಾಡೋಣ. ಹಾಗೆ ಅದರಿಂದ ಬರುವಂತ ಪದಗಳನ್ನು ಕೂಡ ನಾವು ನೋಡೋಣ. ಓಕೆನಾ? ಹಾಗಾದ್ರೆ ಲ ಬರೆಯೋದು ಹೇಗೆ ಮಕ್ಕಳ? ಲಾನ ಯು ಬರೀವಿ ಫಸ್ಟ್. ಯು ಬರೆದು ಇದು ಒಳಗಡೆ ನೋಡ್ಕೊಳ್ಳಿ, ಒಳಗಡೆ ಹೀಗೆ ಸೊನ್ನೆ ಸುತ್ತಬೇಕು. ಲ ಆಯ್ತು. ಹಾಗೆ ಲ ಆದ್ಮೇಲೆ ಯಾವುದು? ಈನ ಸರ್ಕಲ್ ಹಾಕ್ಬೇಕು, ವೃತ್ತವನ್ನ ಹಾಕ್ಬೇಕು. ಆ ವೃತ್ತಕ್ಕೆ ಈ ತಲಕಟ್ಟನ್ನ ಮೇಲ್ಗಡೆ ಹಾಕ್ಬೇಕು. ಹಾಗೆ ಮಧ್ಯದಲ್ಲಿ ಅಡ್ಡ ಗೆರೆ ಹಾಕ್ಬೇಕು. ಓಕೆನಾ? ನೋಡ್ಕೊಳ್ಳಿ, ವೃತ್ತ ತಲಕಟ್ಟು ಮಧ್ಯದಲ್ಲಿ ಅರ್ಧ ಗೆರೆ. ಹಾಗೆ ಇದರೊಳಗಡೆಯಿಂದ ಒಂದು ಸೊನ್ನೆಯನ್ನ ತಗೊಂಡು ಹೀಗೆ ತಿರ್ಸ್ಕೊಳ್ಳಿ ಮತ್ತು ಉದ್ದ ಗೆರೆಯನ್ನ ಹಾಕಿ. ಈ ಆಯ್ತು. ನೆಕ್ಸ್ಟ್ ಊನ ಯು ಬರೀವಿ. ಓಕೆ, ಯು ಯುಗೆ ಒಂದು ಸಣ್ಣ ಸೊನ್ನೆ ಸುತ್ತಿ ಇದನ್ನು ಸ್ವಲ್ಪ ಮೇಲ್ಗಡೆ ಒಯ್ದು ಕ್ರಾಸ್ ತಗೊಳ್ಳಿ. ಮತ್ತೆ ಇನ್ನೊಂದು ಯು ಬರೀವಿ. ಮತ್ತೆ ಇದನ್ನು ಸ್ವಲ್ಪ ಕೆಳಗಡೆ ತಗೊಂಡು ಇನ್ನೊಂದು ಸೊನ್ನೆ ಸುತ್ತಿ ಲ ಈ ಊ ಆಯ್ತಾ? ನೆಕ್ಸ್ಟ್ ಕ ಕಾನ ಸರ್ಕಲ್ ಹಾಕ್ಬೇಕು. ಕಾನ ಕೆಲವೊಬ್ರು ಹೀಗೆ ಬರ್ತಾರೆ ಮಕ್ಕಳೇ, ಇದು ತಪ್ಪಾಗುತ್ತೆ. ಕಾವರಿಗಳು ಹೀಗೆ ಕಾಯಿ ಹೇಗೆ ಬರಿಬೇಕಪ್ಪ ಅಂತಂದ್ರೆ ಹೀಗೆ ಸ್ವಲ್ಪ ಎರಡು ಗೆರೆ ಒಳಗಡೆ ಸಣ್ಣ ಸುತ್ತ ಹಾಕೋಬೇಕು. ಅದಕ್ಕೆ ಈ ತಲೆಕಟ್ಟಲ್ಲಿ ಅರ್ಧ ಗೆರೆ ಹಾಕಿ ಗಡ್ಡ ಗೆರೆಯನ್ನ ಹಾಕಿಸ್ತೇನ. ನೆಕ್ಸ್ಟ್ ಉದ್ದ ಗೆರೆ ಹಾಕಿ ಸಣ್ಣದಾಗಿ ನಂತರದಲ್ಲಿ ತಲೆಕಟ್ಟನ್ನ ಹಾಕಬೇಕು. ಹೀಗೆ ನಾವು ಒಂದು ರೇಖಾಭ್ಯಾಸ ಸಹಾಯದಿಂದ ಅಕ್ಷರಗಳನ್ನ ಬರೆಯೋದನ್ನ ಅಭ್ಯಾಸ ಮಾಡಬಹುದು. ಹಾಗೆ ಇವನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಂತ ಹೋಗ್ಬೇಕು ಅಮ್ಮ. ಹೀಗೆ ಹೀಗೆ ಬರೆಯೋದ್ರಿಂದ ನಿಮಗೆ ಅಕ್ಷರಗಳು ಬೇಗ ಬೇಗ ಬರೀಲಿ ಬರ್ತವೆ. ಹೀಗೆ ಒಂದು ನಾಲ್ಕೈದು ಐದನ್ನ ಇವೇ ಅಕ್ಷರಗಳನ್ನೇ ಬರೆಯೋದನ್ನು ನೀವು ಅಭ್ಯಾಸ ಮಾಡ್ಕೋಬೇಕು. ಓಕೆನಾ? ಈಗ ಇದರಿಂದ ಬರುವಂತಹ ಪದಗಳು ಯಾವ್ಯಾವು ಹಾಗೆ ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದ್ಸಲ ನಾನು ಹೇಳ್ಕೊಡ್ತೀನಿ ಇವನು ಹೇಗೆ ಹೇಳೋದಂತ ಒಂದ್ಸಲ ಹೇಳಿ. ಲ ಈ ಊ ಕ ಇನ್ನೊಮ್ಮೆ ಹೇಳಿ. ಲ
ಮತ್ತೆ ಲ ಇಂದ ಲಕ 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 ಈಗಿಂದ ಈಗ ಓಕೆನ ಊರಿಂದ ಊನ ಕಾಯಿಂದ ಕಡಗ ಹೀಗೆ ನಾವು ಪದಗಳನ್ನು ಬರೀಬಹುದು ಮಕ್ಕಳ ಯಾಕೆಂದ್ರೆ ಅಕ್ಷರಗಳು ಅದಕ್ಕೋಸ್ಕರ ನಿಮಗೆ ಅಕ್ಷರನ ಫಸ್ಟ್ ಗುರುತಿಸೋದನ್ನ ಕಲಿರಿ ಅಕ್ಷರಗಳ ಇದು ಇದೆ ಈ ಅಕ್ಷರ ಇದೆ ಅಂತ ನೀವು ಗುರುತಿಸಿದಾಗ ಮಾತ್ರ ಆ ಪದಗಳಲ್ಲಿರುವಂತಹ ಅಕ್ಷರಗಳು ಗುರುತಿಸಿದ್ರೆ ನಿಮಗೆ ಪದವನ್ನು ಓದಕ್ಕೆ ಬರುತ್ತೆ ಅದಕ್ಕೋಸ್ಕರ ನಿಮಗೆ ಫಸ್ಟ್ ಅ ಇಂದ ಳ ವರೆಗಿನ ಎಲ್ಲ ಅಕ್ಷರಗಳನ್ನು ಫಸ್ಟ್ ಗುರುತಿಸೋದನ್ನ ಕಲಿಬೇಕು ಹಾಗೆ ಈ ಪಠ್ಯಪುಸ್ತಕದಲ್ಲಿರುವಂತಹ ಪದಗಳನ್ನ ಸರಳ ಪದಗಳನ್ನ ಓದೋದನ್ನ ಕಲಿಯಿರಿ ಫಸ್ಟ್ ಓಕೆನಾ ಏನಪ್ಪ ಅಕ್ಷರ ಓದು ಪದ ಓದು ಅಕ್ಷರ ಕಲಿ ಅಂತ ಹೇಳಿ ಪಾಠ ಇದೆಯಲ್ಲ ಪಾಠದಲ್ಲಿರುವಂತಹ ಎಲ್ಲ ಪದಗಳನ್ನು ಫಸ್ಟ್ ಓದಿ ಆ ನಂತರದಲ್ಲಿ ನಿಮಗೆ ಪಾಠಗಳನ್ನ ಪದ್ಯಗಳನ್ನ ಹೇಳಿಕ್ಕೆ ಈಸಿ ಆಗುತ್ತೆ ಮಕ್ಕಳು ಮಕ್ಕಳ ನಾವು ಈ ದಿನ ತರಗತಿಯಲ್ಲಿ ಏನು ಕಲಿತ್ವಿ ಅಕ್ಷರಾಭ್ಯಾಸ ಮಾಡುವಲ್ಲಿ ಬರುವಂತಹ ಲ ಈ ಉ ಕ ಈ ಅಕ್ಷರಗಳನ್ನ ಬರೆಯೋದು ಹೇಗೆ ಹಾಗೆ ಅದರಿಂದ ಪದಗಳನ್ನ ನಾವು ರಚನೆ ಮಾಡೋದನ್ನ ಮತ್ತೆ ಆ ಪದಗಳ ಒಂದು ಅರ್ಥವನ್ನ ಇಂದಿನ ತರಗತಿಯಲ್ಲಿ ನಾವು ಅಭ್ಯಾಸ ಮಾಡಿದ್ವಿಲ್ವಾ ಹಾಗೆ ಮುಂದಿನ ತರಗತಿಯಲ್ಲಿ ಈ ಅಕ್ಷರಾಭ್ಯಾಸ ನಾಲ್ಕರಲ್ಲಿ ಬರುವಂತಹ ಎರಡು ಚಟುವಟಿಕೆಗಳಿದ್ದಾವೆ ಆ ಚಟುವಟಿಕೆಗಳು ಯಾವುದು ಅನ್ನೋದನ್ನ ನಾವು ಮುಂದಿನ ತರಗತಿಯಲ್ಲಿ ಮಾಡೋಣ ಧನ್ಯವಾದಗಳು